नमस्कार, एस न्यूज कर्नाटक एक्सप्रेस में आपका स्वागत है। मैं आपके साथ यासीन जिगर। कंज्यूमर वेलफेयर एसोसिएशन और CWA 7 न्यूज चैनल की ग्रैंड ओपनिंग। बीजापुर शहर के सुल्तान मिर्जा नगर में कंज्यूमर वेलफेयर एसोसिएशन की शुरुआत की गई। मुस्तकीम उस्ताद को कर्नाटका राज्य अध्यक्ष और रिजवान मुल्ला को कर्नाटका कार्यदर्शी का पोस्ट दिया गया। इसी के चलते हमारे माध्यम से कंज्यूमर वेलफेयर एसोसिएशन के राष्ट्रीय अध्यक्ष दिनेश राठौर सर ने हमारे माध्यम से बात की। इस ओपनिंग सेरेमनी में कंज्यूमर वेलफेयर एसोसिएशन के मेंबर और भी कई लोग शामिल रहे। कंज्यूमर वेलफेयर एसोसिएशन का मैं राष्ट्रीय अध्यक्ष दिनेश राठौर, CWA न्यूज़ चैनल का प्रेसिडेंट दिनेश राठौर। तो हम लोगों ने कर्नाटक में अभी हमारा ब्रांच ऑफिस शुरू किया है। मुस्तकीम सर और रिजवान मुल्ला और मैडम है हमारे साथ में, जो प्रेसिडेंट है कंज्यूमर का। तो हम लोगों का लोगों को ये मैसेज पहुँचाना है घर घर में कि आप लोगों को किसी भी तरह का राशनिंग डिपार्टमेंट, BMC, गवर्नमेंट डिपार्टमेंट से कोई भी चीज़ का आपको प्रॉब्लम है तो आप लोग हमारे ऑफिस में आके कांटेक्ट करें। आप लोग को नंबर दिया जाएगा तो नंबर से आप संपर्क करें। मुस्तकीम सर और मैडम का नंबर दिया जाएगा तो उस नंबर पे आप कांटेक्ट करके आपका जो भी परेशानी आप बताइए। और ये चीज़ को हम लोग पूरे इंडिया के अंदर पहुँचाना चाहते हैं, क्योंकि 10-10 साल, 20-20 साल से कोर्ट में मैटर चल रहा है, कुछ रिजल्ट ही नहीं आता है। तो कंज्यूमर कोर्ट का ऐसा रूल्स है कि 90 डेज में आपको रिजल्ट मिल जाएगा। तो आप सब मिलके हमारा साथ दीजिए, हम सब आपके साथ, आप हमारे साथ रहिए। आपका कोई भी कंप्लेंट है आप हमें संपर्क कीजिए। कंज्यूमर कोर्ट में यहाँ पर लाने का उद्देश्य क्या है? उद्देश्य ऐसा है कि आज यहाँ पे लोग बहुत परेशान है, लोगों को इतनी परेशानी है कि लोगों को खुद मालूम नहीं कि कंप्लेंट कहाँ करें। उनको खुद पता नहीं है कंज्यूमर कोर्ट जाना है नहीं जाना है, कंज्यूमर कोर्ट का मतलब ही नहीं मालूम है। तो हमारा उद्देश्य ऐसा है कि घर घर में लोगों को हमारी आवाज़ जाए और वो खुद समझे। जागो ग्राहक जागो। तो सर, आपको कंप्लेंट करने से आप उन्हें क्या हेल्प कर सकते हैं? जैसा हमारे पास कंप्लेंट आएगा तो अभी जिस तरह का कंप्लेंट होगा उस तरीके से हम लोग वेरीफाई करके उसको सॉल्यूशन करेंगे। तो आप किस मामले में उनकी हेल्प करते हैं? कंज्यूमर में जैसा एक सुई से लेकर प्लेन तक आप खरीदते हो तो सामने वाले को उसका बिल देना है। अगर वो बिल नहीं देता है तो वो अपने देश के साथ, गवर्नमेंट के साथ गलत कर रहा है। सर, बिल कौन सा देना हो? शॉप वाला बिल, वही GST का जो पक्का बिल होता है वही बिल देना है। तो अभी आप बीजापुर में सर, एक मुद्दा क्या है आपका जो आप यहाँ पर कंज्यूमर वेलफेयर एसोसिएशन है? मुद्दा वही है कि लोगों को घर घर हमको इंसाफ मिले, लोगों का भला हुए। और हमारा एक मैसेज है लोगों को, जागो ग्राहक जागो। जी, आज तो जो फंक्शन शुरू करने जा रहे हैं, हमें आज का दिन जो कर्नाटक राज्य उत्सव है उसमें हमें कंज्यूमर वेलफेयर एसोसिएशन का एक ओपनिंग सेरेमनी ईजाद कर रहे हैं। इसमें सब हमारे बॉम्बे के जो दिनेश राठौर हैं उनका भी वेलकम है, और तमाम डिपार्टमेंट वाले हैं वो भी वेलकम किया गया है। और जो भी करना चाहते हैं हमें जागो ग्राहको जागो, उसके वास्ते के जो भी धंधे वाले छोटे मोटे हैं उनको नुकसान नहीं पहुँचना और पब्लिकों को नुकसान नहीं पहुँचना। अगर कोई भी इसमें धोखा अंदाज़ा कर रहा है तो हमको इन्फॉर्मेशन मिलने से हमें उसकी मदद कर सकते हैं और उनसे फ़ायदा उठा सकते हैं। ये बोलने का मेरा यही मकसद है कि ये हम इस स्कीम को चला रहे हैं, कंज्यूमर वेलफेयर एसोसिएशन आज से शुरू होने वाली है। तो आज से अभी शुरू होने जा रहा है? अभी आज से पूरा फुल शुरू होने जा रहा है।
आज जो ओपनिंग सेरेमनी उस वास्ते ही किए जा रहा है वो सब। ಎಲ್ಲರಿಗೂ ನನ್ನ ನಮಸ್ಕಾರಗಳು। ಇದು ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ವಿಜಯಪುರ ಜಿಲ್ಲೆ ಈ ಒಂದು ಕಚೇರಿಯಿಂದ ಇವತ್ತಿನ ದಿವಸ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಈ ಒಂದು ಕಚೇರಿಯ ಸಮಾರಂಭವನ್ನು ಉದ್ಘಾಟನಾ ಸಮಾರಂಭವನ್ನು ಇವತ್ತು ಇಟ್ಟುಕೊಳ್ಳಲಾಗಿತ್ತು। ಅದೇ ರೀತಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದಿನೇಶ್ ರಾಠೋಡ್ ಇವರು ಸಹಿತ ಇವತ್ತು ಇಲ್ಲಿ ಉಪಸ್ಥಿತರಿದ್ದು ಈ ಒಂದು ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ 7 ಟಿವಿ ಚಾನಲನ್ನು ಉದ್ಘಾಟನೆ ಮಾಡಿ ಇದೀಗ ಅವರು ತಮ್ಮ ಊರಿಗೆ ತೆರಳಿದ್ದಾರೆ। ಈ ಒಂದು ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಇದು ಜನರಿಗೆ ಅತೀವ ಮುಖ್ಯವಾದಂಥದ್ದು ಹಾಗೂ ಎಲ್ಲ ಗ್ರಾಹಕರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಹೋಗಲಾಡಿಸಲಿಕ್ಕೆ ಇದೊಂದು ವೇದಿಕೆ ಹಾಗೂ ಇದೊಂದು ಚಾನಲನ್ನು ಇವತ್ತು ಉದ್ಘಾಟನೆ ಮಾಡಿದ್ದು ನಮ್ಮ ಬಿಜಾಪುರ ಜಿಲ್ಲೆಗೆ ಬಹಳ ಉಪಕಾರಿಯಾದಂಥದ್ದು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ। ಈ ಒಂದು ವೇದಿಕೆ ಎಲ್ಲ ವೇದಿಕೆಗಳು ಇದ್ದಾವೆ। ಇವತ್ತು ಒಂದು ಪ್ರಾಣಿಗೂ ಸಹಿತ ಒಂದು ಸಂಸ್ಥೆ ಒಂದು ವೇದಿಕೆಯನ್ನು ಮಾಡಿಕೊಂಡಿದ್ದಾರೆ। ಇವತ್ತು ಒಂದು ಪ್ರಾಣಿಗೂ ಸಹಿತ ನಾವು ಹೊಡಿಬೇಕಾದ್ರೆ ಯಾರಾದರೂ ಅನ್ಯಾಯವಾಗಿ ಮತ್ತು ಅದನ್ನು ಕಾನೂನು ಬಾಹಿರವಾಗಿ ಹೊಡೆದಿದ್ದರೆ ಅದರ ಸಹಿತ ಒಂದು ವೇದಿಕೆ ಇದೆ। ಆದರೆ ನಮ್ಮ ಒಂದು ಗ್ರಾಹಕರ ವೇದಿಕೆ ಈವರೆಗೂ ಆರಂಭ ಆಗಿದ್ದಿಲ್ಲ। ಈ ಸಂದರ್ಭದಲ್ಲಿ ನಾನು ಎಲ್ಲ ವಿಜಯಪುರ ಜಿಲ್ಲೆಯ ಸಮಸ್ತ ಜನರಿಗೆ ಇವತ್ತು ನಾನು ಒಂದು ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ। ಯಾಕಂದರೆ ಇವತ್ತು ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಮತ್ತು ಒಂದು ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ 7 ಈ ಚಾನಲ್ ಸಹಿತ ಇವತ್ತು ಪ್ರಾರಂಭ ಆಗಿದೆ। ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ತಮಗೆ ಆದಂಥ ಯಾವುದೇ ಅನ್ಯಾಯ ಗ್ರಾಹಕರಿಗೆ ಆದಂಥ ಅನ್ಯಾಯ ಈ ಒಂದು ವೇದಿಕೆ ಮುಖಾಂತರ ತಾವು ಹೋಗಲಾಡಿಸಬಹುದು, ಅದರ ವಿರುದ್ಧ ತಾವು ಹೋರಾಡಬಹುದು ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ। ನನ್ನ ಹೆಸರು ಮೊಹಮ್ಮದ್ ರಫೀಕ್ ಸೌದಿ ಇನಾಮದಾರ್, ವಕೀಲರು ವಿಜಯಪುರ ಹಾಗೂ ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಲೀಗಲ್ ಅಡ್ವೈಸರ್। ಜಹಿನ್ ಸಾಥಿಯೋ, ಆಜ್ ಕರ್ನಾಟಕ ಸ್ಟೇಟ್ ಕೆ ಅಂದರ್ ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಇಸ್ಕಿ ಆಫೀಸ್ ಓಪನಿಂಗ್ ಹುಯಿ ಹೈ। ಸಾಥ್ ಹಿ ಸಾಥ್ ಜೊ ಹೈ CW7 ನ್ಯೂಸ್ ಯೇ ದೋನೋ ಮಿಲಾ ಕರ್ಕೆ ಶುರುವಾತ್ ಆಜ್ ಕೆ ದಿನ ಕಿಯಾ ಗಯಾ ಹೈ। ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಕ್ಯಾ ಹೈ? ಜಾಗೋ ಗ್ರಾಹಕ್ ಜಾಗೋ। ಯೇ ಜೊ ಹೈ ಬಿಜಾಪುರ್ ಡಿಸ್ಟ್ರಿಕ್ಟ್ ಕೆ ಅಂದರ್ ಮಿರ್ಜಾ ಕಾಲೋನಿ ಮೇ ಅಲಮ್ ಇನ್ ಬ್ಯಾಕ್ ಸೈಡ್ ಸ್ಟಾರ್ಟ್ ಹುವಾ ಹೈ। ಇಸ್ ಆಫೀಸ್ ಕಾ ಇನಾಗ್ರೇಷನ್ ಕಿಯಾ ಗಯಾ ಹೈ। ಜಹಾಂ ಪರ್ ಭಿ ಗ್ರಾಹಕ್ ಕೋ GST ಬಿಲ್ ಯಾ ತೋ ಬಿಲ್ ನಹೀ ದಿಯಾ ಜಾ ರಹಾ ಹೈ, ಫಿರ್ ಬಾದ್ ಮೇ ಕ್ಯಾ ಹೈ, ಜೋ ಭಿ ಹೋಟಲ್ಸ್ ಹೈ ಜಹಾಂ ಪರ್ ಭಿ ಹೋಟಲ್ಸ್ ಕೆ ಅಂದರ್ ನೀಟ್ನೆಸ್ ನಹೀ ಹೈ, ಫಿರ್ ಬಾದ್ ಮೇ ಕ್ಯಾ ಹೈ, ಫುಡ್ ಪಾಯ್ಸನಿಂಗ್ ಹುಯೇ ಸರ್ ಕಾ ಜೋ ಫುಡ್ ದಿಯಾ ಜಾ ರಹಾ ಹೈ ತೋ ಉಸ್ ಪರ್ ಆ್ಯಕ್ಷನ್ ಲಿಯಾ ಜಾಯೇಗಾ। ಸಾಥ್ ಹಿ ಸಾಥ್ ಜೋ ಹೈ ಇಲ್ಲೀಗಲ್ ಆ್ಯಕ್ಟಿವಿಟಿ ಕಹೀಂ ಪರ್ ಭಿ ಹೋ, ಪ್ಲಾಟ್ ಸೇಲ್ ಹೋ, ಫಿರ್ ಬಾದ್ ಮೇ ಕ್ಯಾ ಹೈ ಜೋ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಉಸ್ಕಾ ಭಿ ಹೋ, ಜೋ ಭಿ ಕಾಂಟ್ರಾಕ್ಟರ್ ಹೈ ಜಿತನೆ ಭಿ ಕಾಂಟ್ರಾಕ್ಟರ್ಸ್ ಹೈ ಉನ್ಕೆ ಸಾಥ್ ಮೇ ಜೋ ಭಿ ಕಾಮ್ ಲೇಬರ್ ಕರ ರಹೇ ಹೈ ಉನ್ಕೋ ಸೇಫ್ಟಿ ನಹೀ ದಿಯಾ ಗಯಾ, ಫಿರ್ ಬಾದ್ ಮೇ ಕ್ಯಾ ಹೈ ಉನ್ಕಾ ಇನ್ಶೂರೆನ್ಸ್ ನಹೀ ಕಿಯಾ ಗಯಾ ತೋ ಇಸ್ಕೆ ಲಿಯೇ ಜೋ ಹೈ ಕಹೀಂ ಪರ್ ಭಿ ಅಗರ್ ಉನ್ಕಿ ಜಾನ್ ಚಲಿ ಗಯಿ ತೋ ಇಸ್ಕಾ ಜಿಮ್ಮೇದಾರ್ ಕೌನ್ ರಹೇಗಾ। ಸುಯಿ ಸೇ ಲೇಕರ್ ಪ್ಲೇನ್ ತಕ್ ಜೋ ಭಿ ಖರೀದಿ ಹೋ ರಹೀ ಹೈ, ಫುಡ್ ಜಹಾಂ ಪರ್ ಭಿ ಜೋ ಅನಾಜ ವಗೈರಾ ಲೇ ರಹೇ ಹೈ ಉಸ್ಕಾ ಅಗರ್ ಬಿಲ್ ನಹೀ ದಿಯಾ ಜಾ ರಹಾ ಹೈ, ಫಿರ್ ಬಾದ್ ಮೇ ಕ್ಯಾ ಹೈ ಜೋ ರೇಷನ್ ಶಾಪ್ ಹೈ ಬಿಜಾಪುರ ಯಾ ತೋ ಪೂರೇ ಕರ್ನಾಟಕ ಮೇ ವಹಾಂ ಪರ್ ಜೋ ಹೈ ಗೌರ್ಮೆಂಟ್ ಕಾ ಸಹೂಲತ್ ಕ್ಯಾ ಹೈ ವೋ ಸಹೂಲತ್ ಉತ್ನಾ ಹೀ ಲೇ। ವೋ ಲೋಗ್ ಕ್ಯಾ ಹೈ ರಾಯಾ ಜೀರಾ ಐಸೆ ಇತ್ಯಾದಿ ಅಪ್ನೆ ಜೋ ಹೈ ದೇ ಕರ್ಕೆ ಅಪ್ನಾ ಬಿಜ್ನೆಸ್ ಕರ ರಹೇ ಹೈ ತೋ ಇಸ್ ತರಹ ಕಹೀಂ ಪರ್ ಭಿ ಅಗರ್ ಹೋ ರಹಾ ಹೈ ತೋ ಆಪ್ ಹಮಾರೆ ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಸೇ ಆಪ್ ಕಾಂಟ್ಯಾಕ್ಟ್ ಕರ್ ಸಕ್ತೆ ಹೈ। ಮೇರಾ ನಾಮ ರಿಜ್ವಾನ್ ಮುಲ್ಲಾ, ಕರ್ನಾಟಕ ಕಾರ್ಯದರ್ಶಿ, ಜೈ ಹಿಂದ್। ಇಂದಿನ ದಿನಾಂಕ ನವೆಂಬರ್ 1ರಂದು ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಜನತೆ ಹಾಗೂ ನಮ್ಮ ದೇಶದ ಎಲ್ಲ ಭಾರತೀಯರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಇಂದಿನ ದಿವಸ ವಿಜಯಪುರದಲ್ಲಿ ಒಂದು ಅತ್ಯದ್ಭುತವಾದ ಒಂದು ಕಾರ್ಯಕ್ರಮ ಅಂತಂದರೆ ಇವತ್ತೊಂದು ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್ ಅಂತ ಒಂದು ಸಂಸ್ಥೆ ಏನದ ಹುಟ್ಟು ಹಾಕಿದ್ದು
ಇದರ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮುಸ್ತಕಿ ಮುಸ್ತಾದ್ ಹಾಗೂ ನಮ್ಮ ಎಲ್ಲ ಬಳಗದವರು ಕೂಡಿಕೊಂಡು ಈ ಒಂದು ಸಂಸ್ಥೆಯನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಹುಟ್ಟು ಹಾಕಿದ್ದೇವೆ. ಇದರ ಉದ್ದೇಶ ಏನು ಅಂತಂತಂದರೆ, ಯಾವ ಗ್ರಾಹಕರಿಗೆ ಯಾವುದೇ ತರಹದ ಏನಾದರೂ ಭ್ರಷ್ಟಾಚಾರ ಏನಾದರೂ ಅವರಿಗೆ ತ್ರಾಸಾದರೆ ಅವರೇನದ ಈ ಒಂದು ಸಿ ಡಬ್ಲ್ಯೂ ಎಗೆ ಏನದ ಬಂದು ಇಲ್ಲಿ ತಮ್ಮ ವಿಚಾರಗಳನ್ನು ಹೇಳಿದರೆ ಸಾಧ್ಯವಾದಷ್ಟು ಅವರ ಸಮಸ್ಯೆಗಳನ್ನು ಬಗೆಹರಿಸಲು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಡಾಕ್ಟರ್ ಮೊಹಮ್ಮದ್ ರಫೀಕ್ ಗುರಿಕಾರ್, ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕನ್ಸ್ಯೂಮರ್ ವೆಲ್ಫೇರ್ ಅಸೋಸಿಯೇಷನ್. ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ನ ನೋಡ್ತಾ ಇರಿ. ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಡೆ ಸತ್ಯದ ಕಡೆ.